नमस्कार नान शर्मिता शेटी इवत्तु योगी आदित्यनाथ देहलिगे भेटी कोड़ता इदारे इवत्तु संजे प्रधानी नरेंद्र मोदी अवरन्न भेटी मार्तारे संजे 5 गंटेगे मोदी निवासदल्ली चर्चेयन्न मार्तारे उत्तर प्रदेश दल्ली अभूतपूर्व गेलुवन्न मत्ते बीजेपी साधिसिद मेले इवत्तु ई मीट मार्ता इदारे इवत्तु संजे प्रधानी नरेंद्र मोदी अवरन्न मीट मार्तारे भेटी मार्तारे संजे 5 गंटेगे मोदी निवासदल्ली चर्चे आगुत्ते उत्तर प्रदेश गेलुविगे मोदी धन्यवाद योगी आदित्यनाथ प्रधानी मोदी धन्यवाद अंत भेटी समय निगदी इन सरकार रचने के सलहेयन्नु कूड़ा योगी आदित्यनाथ केळ्तारे नरेंद्र मोदी बळियल्लि प्रमाण वचन कार्यक्रम सेरिदंते इतर विचार संपुट रचने इरबहुदु सरकार रचने याव तर माडबेकु यावाग अदक्कोंदु मुहूर्त सो ई बग्गे चर्चेयन्न माड्तारे प्रधान मोदी उत्तर प्रदेश नियोजित सीएम योगी आदित्यनाथ चर्चा पंचराज्य चुनाव पैकी उत्तर प्रदेश चुनाव मेले इडी देश चिंतु कारण उत्तर प्रदेश यार अधिकार गद्दे ऐरतारे यहा पक्ष अधिकार गद्दे ऐरते बहुत ಕೇಂದ್ರದಲ್ಲೂ ಅಧಿಕಾರ ಹಿಡಿತಾರೆ ಅನ್ನೋದು ಹಿಂದಿನಿಂದಲೂ ಕೂಡ ಬಹಳಷ್ಟು ಸಾರಿ ಸಾಬೀತಾಗಿ ಬಂದಿದೆ ಸೋ ಹಾಗಾಗಿ ಉತ್ತರ ಪ್ರದೇಶದ ಮೇಲೆ ಎಲ್ಲಾ ರಾಜಕೀಯ ಪಕ್ಷಗಳು ಬಹಳಷ್ಟು ಕಾನ್ಸಂಟ್ರೇಟ್ ಮಾಡಿದ್ವು ಈಗ ಉತ್ತರ ಪ್ರದೇಶವನ್ನ ಫೈನಲಿ ಉಳಿಸಿಕೊಳ್ಳುವಲ್ಲಿ ಬಿಜೆಪಿ ಸಕ್ಸಸ್ ಆಗಿದೆ ಸೋ ಹಾಗಾಗಿ ನರೇಂದ್ರ ಮೋದಿ ಅವರನ್ನ ಇವತ್ತು ಯೋಗಿ ಆದಿತ್ಯನಾಥ್ ಭೇಟಿ ಮಾಡುತ್ತಾರೆ ಸರ್ಕಾರ ರಚನೆ ಇರಬಹುದು ಜೊತೆಗೆ ಸಂಪುಟದಲ್ಲಿ ಯಾರನ್ನೆಲ್ಲ ಸೇರಿಸಿಕೊಳ್ಳಬೇಕು ಪ್ರಮುಖವಾಗಿ उत्तर प्रदेश गेलुविगे मोदी कूड़ा वन आफ् द रीजन आगे मोदल के धन्यवाद तलसी उल्द विषय बेहतर चर्चेन इन पंजाब आप कमाल पंजाब न पटियाला केजरीवाल रैलिया पंजाब गेलुविनिंद संभ्रम रैलिया आप तैयारी शांति हेसरली केजरीवाल मेगा रैलिया इन केजरीवाल जोत अली अभ्यर्थी पंजाब न आप सीएम अभ्यर्थी भगवंत मान सेरिदंते हलवु नायकरु पाल्गोळ्तारे इतीचेगे पंजाब नल्ली साकष्टु गलाटे आगिदे गलभेगळु आगिदे हिन्नेलेयल्लि केजरीवाल शांति हेसरल्लि ओंदु रैलियन्न नडेसि जनतेगे शांति मंत्रवन्न सार्तारे अदक्कोस्कर आप तयारिगळन्न माड्कोंडिदे इदे विचार मत्तष्टु माहितियन्नु कोडोदक्के नेर संपर्कदल्लि जॉयन आगिद्दारे नम्म नवदेहली रिपोर्टर धरणीश बुकनकेरे धरणीश बुकनकेरे ईग उत्तर प्रदेश एष्टु इंपार्टेंट आगित्तु अंत नावु चर्चेयन्न मोन्नेयिंद माड्कोंडु बंदिद्दीवि विश्लेषणेयन्न माडिद्दीवि ईग उत्तर प्रदेशद गेलुविगे मोदी कूड वन आफ् द रीजन आगिरोद्रिंद मोदी मत्ते योगी आदित्यनाथ भेटी एष्टु प्रमुख आगुत्ते मत्ते एनेल्ल चर्चे आगुत्ते मत्तोंदु कडे पंजाब नल्लि आप कमाल माडिरोद्रिंद सो अल्लीग होस जवाबारि आप गे हागागि अवरु एनु तयारि माड्कोंडिद्दारे ಈಗ ಬಿಜೆಪಿ ಉತ್ತರ ಪ್ರದೇಶದಲ್ಲಿ ಬಹಳ ದೊಡ್ಡ ಗೆಲುವನ್ನ ಸಾಧಿಸಿದೆ ಅದಲ್ಲದೆ ದಾಖಲೆ 50ರ ದಶಕದ ನಂತರ ಇದೇ ಮೊದಲ ಬಾರಿಗೆ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದೆ ಇದರಲ್ಲಿ ಉತ್ತರ ಪ್ರದೇಶದಲ್ಲಿ ಸೋ ಹಾಗಾಗಿ ಆದರೂ ಕೂಡ ಅಲ್ಲಿ ಯಾವಾಗ ಯೋಗಿ ಆದಿತ್ಯನಾಥ್ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಬೇಕು ಅನ್ನುವ ದಿನಾಂಕ ನಿಗದಿಯಾಗಿಲ್ಲ ಈಗ 17 18ನೇ ತಾರೀಕು ಅಲ್ಲಿ ಓಳಿ ಹಬ್ಬ ಇರುತ್ತೆ ಅದಾದ್ಮೇಲೆ 19ನೇ ತಾರೀಕಿಗೆ ಅಲ್ಲಿ ಎಂಎಲ್ಸಿ ಗಳ ನಾಮಿನೇಷನ್ ನಾಮಿನೇಷನ್ ಮಾಡ್ಲಿಕ್ಕೆ ಲಾಸ್ಟ್ ಡೇ ಇರುತ್ತೆ ಸೋ ಹಾಗಾಗಿ 16ನೇ ತಾರೀಕೆ ಯೋಗಿ ಆದಿತ್ಯನಾಥ್ ಅವರು ಪ್ರಮಾಣವಚನ ಸ್ವೀಕರಿಸಬಹುದು ಅನ್ನುವಂತ ಮಾಹಿತಿಗಳು ಬರ್ತಾ ಇದ್ದವೆ ಬಟ್ ಅಧಿಕೃತವಾಗಿ ಇಲ್ಲ ಸೋ ಹಾಗಾಗಿ ಫೈನಲ್ ಆಗಿ ಮಾತುಕತೆಯನ್ನ ನಡೆಸಲಿಕ್ಕೆ ಮತ್ತು ಪ್ರಮಾಣವಚನ ಕಾರ್ಯಕ್ರಮಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಆಹ್ವಾನಿಸಲಿಕ್ಕೆ ಇವತ್ತು ಸಂಜೆ 5 ಗಂಟೆಗೆ उत्तर प्रदेश अंगामि मुख्यमंत्री योगी आदित्यनाथ प्रधानी नरेंद्र मोदी भेटी मातरे अवंत महिति लभ्य आगदे सदर्भली सरकार रचने हेगे यीतिया संपुट मुंदे ना बीजेपी यहा ने इडू अव निटली चर्चे आगते जो उत्तर प्रदेश गेलिए योगी एस्टु कारणवो मोदी कूड़ा अस्टे कारण सोरेगो धन्यवाद अंत कूड़ा हेल्ता है सो रीतिया बीजेपी
ಏನು ಕಾರ್ಯಚಟುವಟಿಕೆಗಳು ನಡೀತಿದ್ದಾವೆ. ಇನ್ನೊಂದು ಕಡೆ ಆಮ್ ಆದ್ಮಿ ಪಕ್ಷ ದೆಹಲಿಯ ನಂತರ ಪಂಜಾಬ್ನಲ್ಲಿ ಏನೋ ಅಧಿಕಾರವನ್ನು ಹಿಡಿದಿದೆ. ದೆಹಲಿ ಕೇಂದ್ರಾಡಳಿತ ಪ್ರದೇಶ, ಪಂಜಾಬ್ ಸ್ವಾಯತ್ತತೆ ಹೊಂದಿರುವಂಥ ರಾಜ್ಯ. ಸೊ ಸ್ವಾಯತ್ತತೆ ಹೊಂದಿರುವಂಥ ರಾಜ್ಯದಲ್ಲಿ ಮೊದಲ ಬಾರಿಗೆ ಆಮ್ ಆದ್ಮಿ ಪಕ್ಷ ಅಧಿಕಾರ ಹಿಡಿದಿರೋ ಹಿನ್ನೆಲೆಯಲ್ಲಿ ಅಲ್ಲಿ ನೋಡ್ತಾ ಇದೀವಿ. ಮನೆಯಿಂದನೂ ಕೂಡ ಆಮ್ ಆದ್ಮಿಯ ಸಡಗರ ಸಂಭ್ರಮವನ್ನು ನಾವು ಬೇರೆ ಬೇರೆ ರೀತಿ ಹೇಗೇಗಿದೆ ಅನ್ನುವಂಥದ್ದನ್ನೆಲ್ಲವನ್ನು ನೋಡ್ತಿದ್ವಿ. ಇವತ್ತು ಬಹಳ ದೊಡ್ಡ ರೋಡ್ ಶೋ ಅನ್ನು ಮಾಡ್ತಿದ್ದಾರೆ. ಅದರಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ದಂತಹ ಭಗವಂತ್ ಮಾನ್ ಮತ್ತು ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಇವರಿಬ್ಬರು ಕೂಡ ಇವತ್ತು ಅಲ್ಲಿ ರೋಡ್ ಶೋ ಅನ್ನು ನಡೆಸ್ತಾರೆ. ಬಹಳ ದೊಡ್ಡ ರೋಡ್ ಶೋ ಈ ಅಲ್ಲಿ ಈ ಸಂದರ್ಭದಲ್ಲಿ ಒಂದು ಮಾಹಿತಿ ಲಭ್ಯ ಆಗ್ತಿದೆ ಏನಂತಂದರೆ, ಪಂಜಾಬ್ ಗಡಿ ರಾಜ್ಯ ಮತ್ತು ಅಲ್ಲಿ ಡ್ರಗ್ ಮಾಫಿಯಾ ತುಂಬ ವ್ಯಾಪಕವಾಗಿದೆ ಅನ್ನುವಂಥ ಅದು ಗೊತ್ತಿರುವಂಥದ್ದೇ ಸತ್ಯ ಎಲ್ರಿಗೂ. ಸೊ ಹಂಗಾಗಿ ಅಲ್ಲಿ ಶಾಂತಿ ಮಂತ್ರವನ್ನು ಪಠಿಸ್ತಾರೆ. ಈಗ ಅಲ್ಲಿ ಖಾಲಿಸ್ತಾನಿ ಹೋರಾಟ ಅಂತ ಬೇರೆ ಬೇರೆ ಥರದ ಈ ರೈತ ಹೋರಾಟ ಇತ್ತು. ಸೊ ಈ ರೀತಿ ಹೋರಾಟಗಳಿಗೆ ಇತ್ತೀಚೆಗೆ ದಿನಗಳಲ್ಲಿ ಪಂಜಾಬ್ ಹೆಚ್ಚು ಚರ್ಚೆ ಆಗ್ತಿದೆ. ಸೊ ಹಾಗಾಗಿ ಅಲ್ಲಿ ಶಾಂತಿ ಬಗ್ಗೆ ಮಾತುಕತೆ ಏನೋ ಬಗ್ಗೆ ಮಾತನಾಡ್ತಾರೆ ಇವತ್ತು ಅರವಿಂದ್ ಕೇಜ್ರಿವಾಲ್ ಮತ್ತು ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿರುವಂತಹ ಭಗವಂತ್ ಮಾನ್ ಅಂತ ಹೇಳಲಾಗ್ತಿದೆ. ನಿನ್ನೆ ಇನ್ನೊಂದು ಭಗವಂತ್ ಮಾನ್ ಮತ್ತೊಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಏನಂದರೆ, ಇಲ್ಲಿವರೆಗೆ ಮಾಜಿ ಸಚಿವರು ಮತ್ತು ಮಾಜಿ ಸಚಿವರಿಗೆ ನೀಡ್ತಿದ್ದಂಥ ಭದ್ರತೆ ಎಲ್ಲವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಈ ಯಾಕೆ ನಾನು ಇದನ್ನು ಉಲ್ಲೇಖಿಸಿದೆ ಅಂತಂದರೆ, ತಮ್ಮ ಸರ್ಕಾರ ಯಾವ ರೀತಿಯಲ್ಲಿ ಇರುತ್ತೆ ಅನ್ನುವಂಥದ್ದನ್ನು ಅಂದರೆ ಇಲ್ಲಿವರೆಗೆ ನೋಡ್ಕೊಂಬಂದಂಥ ಆಡಳಿತಕ್ಕಿಂತ ಭಿನ್ನವಾಗಿ ತಮ್ಮ ಕಾರ್ಯಶೈಲಿ ಇರುತ್ತೆ ಅನ್ನುವಂಥ ಸುಳಿವನ್ನು ಈಗಾಗಲೇ ನೀಡಿದ್ದಾರೆ. ಸೊ ಇವತ್ತು ಭಾಷಣದಲ್ಲಿ ಬಹುಶಃ ಇನ್ನಷ್ಟು ಸುಳಿವು ಸಿಗುವ ಸಾಧ್ಯತೆಗಳು ಇರ್ತವೆ. ಜೊತೆಗೆ ಅವರು ನೋಡಿ, ಅದೊಂದೇ ಅಲ್ಲ, ಇಲ್ಲಿವರೆಗೆ ಏನಾಗ್ತಿತ್ತು, ಯೂಶ್ವಲಿ ರಾಜಭವನದಲ್ಲಿ ಪ್ರಮಾಣೋಚ್ಚಾರ ಸ್ವೀಕರಿಸ್ತಾ ಇದ್ರು. ಬಟ್ ಈ ಸಲ ಭಗತ್ ಸಿಂಗ್ ಅವರ ಹುಟ್ಟೂರಿನಲ್ಲಿ ಏನು ಪ್ರಮಾಣವಚನವನ್ನು ಸ್ವೀಕರಿಸ್ತಿದ್ದಾರೆ. ಸೊ ಈ ರೀತಿಯ ವಿಭಿನ್ನ ಶೈಲಿ, ಅಫ್ಕೋರ್ಸ್ ಆಪ್ ಅದೇ ವಿಭಿನ್ನ ಶೈಲಿಯ ರಾಜಕೀಯವನ್ನೇ ಮಾಡ್ತಿದೆ. ಸೊ ಆಡಳಿತವನ್ನು ಕೂಡ ವಿಭಿನ್ನವಾಗಿ ನಾವು ಕೊಡ್ತೀವಿ ಅನ್ನೋ ಸುಳಿವುಗಳನ್ನು ನೀಡ್ತಿದ್ದಾರೆ. ಇವತ್ತು ರೋಡ್ ಶೋನಲ್ಲೇ ಎಷ್ಟು ಜನ ಸೇರ್ತಾರೆ, ಈ ಮತ್ತೇನು ಸಂಭ್ರಮ ಇರುತ್ತೆ ಅನ್ನುವಂಥದ್ದು ಕೂಡ ಬಹಳ ಕುತೂಹಲಕಾರಿಯಾಗಿ ಇರುತ್ತೆ. ಉತ್ತರ ಪ್ರದೇಶದಲ್ಲಿ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಏರೋದಕ್ಕೆ ಬಿಜೆಪಿ ತಯಾರಿಯನ್ನು ಮಾಡಿಕೊಳ್ತಾ ಇದೆ. ಹಾಗಾಗಿ ಒಂದಿಷ್ಟು ಚರ್ಚೆಗಳು ಕೂಡ ಈಗ ಅಗತ್ಯ ಇದೆ. ಸರ್ಕಾರ ರಚನೆ ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು, ಸಂಪುಟದಲ್ಲಿ ಯಾರೆಲ್ಲ ಇರಬೇಕಾಗುತ್ತೆ, ಎಲ್ಲದರ ಬಗ್ಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿ ಯೋಗಿ ಆದಿತ್ಯನಾಥ್ ಚರ್ಚೆಯನ್ನು ಮಾಡ್ತಾರೆ. ಇನ್ನೊಂದು ಕಡೆ ಆಪ್ ಇವತ್ತು ಪಂಜಾಬ್ನಲ್ಲಿ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದೆ. ಕಲಬುರಗಿ ಕಾಂಗ್ರೆಸ್ ಅಲ್ಲಿ ಭಾರಿ ಗಲಾಟೆಯಾಗಿದೆ. ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದಲ್ಲಿ ರಂಪಾಟ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ನವರು. ಪರಸ್ಪರ ಕೈ ಕೈ ಮಿಲಾಯಿಸೋ ಹಂತಕ್ಕೆ ಗಲಾಟೆ ಹೋಗಿದೆ. ಅಫ್ಜಲ್ಪುರದಲ್ಲಿ ನಡೀತಾ ಇದ್ದ ನೋಂದಣಿ ಕಾರ್ಯಕ್ರಮದಲ್ಲಿ ಈ ತರ ಗಲಾಟೆ ಆಗಿರೋದು ಮಕ್ಬೂಲ್ ಪಟೇಲ್ ಹಾಗೆಯೇ ಶಾಸಕ ಎಂವೈ ಪಾಟೀಲ್ ಬೆಂಬಲಿಗರ ನಡುವೆ ಗಲಾಟೆ ಆಗಿದೆ. ಇನ್ನು ಸ್ಟೇಜ್ನಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮತೀನ್ ಪಟೇಲ್ ಗಲಾಟೆ ಮಾಡಿಕೊಂಡಿದ್ದಾರೆ. ಅಫ್ಜಲ್ಪುರದಲ್ಲಿ ಕಾಂಗ್ರೆಸ್ ಕೆಲಸ ಮಾಡ್ತಾ ಇಲ್ಲ ಅಂತ ಮಕ್ಬೂಲ್ ಪಟೇಲ್ ಹೇಳಿದ್ರು. ಇನ್ನು ಇವ್ರ ಮಾತಿಗೆ ಕೆರಳಿ ಕೆಂಡವಾದರು ಮತೀನ್ ಪಟೇಲ್. ಮಕ್ಬೂಲ್ ಪಟೇಲ್ ಭಾಷಣಕ್ಕೆ ಅಡ್ಡಿಪಡಿಸಿ ಮತೀನ್ ಪಟೇಲ್ ಗಲಾಟೆಯನ್ನ ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಸ್ಟೇಜ್ನಲ್ಲೇ ಕೈ ಕೈ ಮಿಲಾಯಿಸೋ ಹಂತಕ್ಕೂ ಕೂಡ ಗಲಾಟೆ ಹೋಗಿತ್ತು. ಮುಖಂಡರು ಮತ್ತು ಕಾರ್ಯಕರ್ತರು ಬಂದಿದ್ರಲ್ಲ, ಅವರ ಮಧ್ಯದಲ್ಲಿ ತೀವ್ರ ಮಾತಿನ ಚಕಮಕಿ ಆಯಿತು. ಮಕ್ಬೂಲ್ ಪಟೇಲ್ ಮಾತಿಗೆ ಆಕ್ಷೇಪ ವ್ಯಕ್ತಪಡಿಸಿ ತರಾಟೆಗೆ ತಗೊಂಡಿದ್ದಾರೆ ಶರಣ್ ಪ್ರಕಾಶ್ ಪಾಟೀಲ್. ಸಿದ್ಧಾಂತ ಬಸ್ರಿಗಿಡ ಅವರು, ಪ್ರಕಾಶ್ ಜಮಾತ್ ಅವರವರು, ಇವ್ರು ಯಾರು ಹೋಗ್ತಾರೆ ಬಿಜೆಪಿ ಅವರು. ಏನಪ್ಪ ಅಂದ್ರೆ, ಇಲ್ಲ ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷ ಚೆನ್ನಾಗಿ ಹುಟ್ಟಿದೀವಿ ಬೆಳೆದು ನಮಗೆ ಒಂದು ಶಬ್ದ ಪಟೇಲ್ ಬರ್ರಿ. ಅದಕ್ಕೆ ನಾನು ಮಾಡ್ತೀವಿ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಅರುಣ್. ಅರುಣ್, ಈಗ ಕಾಂಗ್ರೆಸ್ ಅಸ್ತಿತ್ವದ ವಿಚಾರವಾಗಿ ರಾಷ್ಟ್ರಮಟ್ಟದಲ್ಲಿ ನಾಯಕರು ಇವತ್ತು ಮಹತ್ವದ ಸಭೆ ನಡೆಸ್ತಾ ಇದ್ರೆ ಈಗ ತಳಮಟ್ಟದಲ್ಲಿ ಕಾರ್ಯಕರ್ತರು ಹೆಂಗ್ ಕಿತ್ತಾಡ್ತಿದ್ದಾರೆ ಅಂತ ನಾವು ನೋಡ್ತಾ ಇದೀವಿ. ಯಾವ ಕಾರಣಕ್ಕೋಸ್ಕರ ಇವತ್ತು ಗಲಾಟೆ ಆಗಿದೆ? ಹೌದು ಶರ್ಮಿತಾ, ಈಗ ಕಾಂಗ್ರೆಸ್ ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಇದೆ ತಾಜಾ ಉದಾಹರಣೆ. ಏನು ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ಶಾಸಕರ ನಡುವೆ ಕಿತ್ತಾಟ ಕಲಬುರಗಿಯಲ್ಲೂ ಕೂಡ ನಡೀತಾ ಇದೆ. ಕಲಬುರಗಿಯ ಒಂದು ಅಫಜಲ್ಪುರ್ ಪಟ್ಟಣದಲ್ಲಿ ಒಂದು ಕಾಂಗ್ರೆಸ್ ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಮೂಲ ಕಾಂಗ್ರೆಸ್ಸಿಗರು ಮತ್ತು ವಲಸೆ ಕಾಂಗ್ರೆಸ್ಸಿಗರಿಗೆ ಮಧ್ಯೆ ಈಗ ತಿಕ್ಕಾಟ ಶುರುವಾಗಿದೆ. ಎಂದ್ರೇನು, ಎಂಐ ಪಾಟೀಲ್ ಈ ಹಿಂದೆ ಮೊದಲು ಬಿಜೆಪಿಯಲ್ಲಿದ್ರು, ಈಗ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಶಾಸಕರಾಗಿದ್ದಾರೆ. ಹೀಗಾಗಿ ಅವರು ಶಾಸಕರಾದ ನಂತರ ಕಳೆದ 4 ವರ್ಷದಿಂದ ಕೇವಲ ವಲಸಿಗ ತಮ್ಮ ಬೆಂಬಲಿಗರಿಗೆ ಮಾತ್ರ ಏನು ಅದು ಏನು ಅವರಿಗೆ ಜಾಸ್ತಿ ಪ್ರಿಫರೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಮೂಲ ಕಾಂಗ್ರೆಸ್ಸಿಗರು ನಾವು ಕಳೆದ 40-50 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದೀವಿ. ನಮ್ಗೆ ಯಾವುದೇ ರೀತಿಯ ಒಂದು ಏನು ಸ್ಪಂದನೆ ಸರ್ಕಾರ ನೀಡ್ತಾ ಇಲ್ಲ. ಏನು ವಲಸೆ ಮತ್ತು ಕಾಂಗ್ರೆಸ್ಸಿಗರು ಅನ್ನೋದು ಅವ್ರು ಯಾರು ಅವರ ಆಪ್ತರಿದ್ದಾರೆ ಅವರಿಗೆ ಮಾತ್ರ ಪ್ರಿಫರೆನ್ಸ್ ಅನ್ನ ಕೊಡ್ತಾ ಇದಾರೆ ಅಂತ ಹಿರಿಯ ಮುಖಂಡ ಮಕ್ಬೂಲ್ ಪಟೇಲ್ ಅವರು ಏನು ನಿನ್ನೆ ನಡೆದಂತ ಸಭೆಯಲ್ಲಿಯೇ ತಮ್ಮ ಅಸಮಾಧಾನ ಹೊರಹಾಕಿದ್ರು. ಕಾಂಗ್ರೆಸ್ ಪಕ್ಷ ದಿನದಿಂದ ದಿನಕ್ಕೆ ನೆಲ ಕಚ್ಚುತ್ತಾ ಇದೆ. ಏನು ಅಫಜಲ್ಪುರ್ ಪಟ್ಟಣದಲ್ಲಿ ಯಾವುದೇ ರೀತಿಯ ಕಾಂಗ್ರೆಸ್ ಪಕ್ಷ ಒಂದು ಸಂಘಟನೆ ಆಗ್ತಿಲ್ಲ. ಕೇವಲ ವ್ಯಕ್ತಿಗಳು ಮಾತ್ರ ತಮ್ಮ ಏನು ಸಂಘಟನೆ ಮಾಡ್ಕೊಂತಾ ಇದಾರೆ. ಶಾಸಕರು ಕೂಡ ಅವರ ಆಪ್ತರನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ತಾ ಇದಾರೆ. ಯಾವುದೇ ಕಾರ್ಯಕ್ರಮ ಇರಲಿ, ಬೇರೆ ಏನಾದ್ರೂ ಇದ್ರು ಕೂಡ ನಮ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ಕೂಡ ನೀಡ್ತಾ ಇಲ್ಲ. ನಮ್ಮನ್ನ ಕಾಂಗ್ರೆಸ್ ಪಕ್ಷದಿಂದ ಶಾಸಕರು ಕಡೆಗಣನೆ ಮಾಡ್ತಾರಂತ ಏನು ನೇರವಾಗಿ ಏನು ವೇದಿಕೆಯ ಮೇಲೆ ಮಾಜಿ ಶಾಸಕರಾದಂತ ಶರಣ್ ಪ್ರಕಾಶ್ ಪಾಟೀಲ್ ಅವರ ಸಮ್ಮುಖದಲ್ಲಿ ಒಂದು ಅಸಮಾಧಾನ ಹೊರಹಾಕಿದ್ರು. ಈ ವೇಳೆ ಏನೋ ಮಾಜಿ ಶರಣ್ ಪ್ರಕಾಶ್ ಅವರ ಎದುರುಗಡೆಯಲ್ಲಿ ಇದೇ ಒಂದು ಘಟನೆ ನಡೀತಾ ಇರೋದೇ. ಎಂಐ ಪಾಟೀಲ್ ತಮ್ಮ ಶಿಷ್ಯರಾದ ಏನು ಮತೀನ್ ಪಟೇಲ್ ಮತ್ತೆ ಸಿದ್ಧಾರ್ಥ ಬಸ್ರಿಗಿಡ ಹೀಗೆ ಅವರು ಮೂರ್ನಾಲ್ಕು ಜನರನ್ನ ಮಾತ್ರ ಏನು ತಮ್ಮನ್ನ ಗಣನೆಗೆ ತೆಗೆದುಕೊಳ್ತಾರೆ, ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ. ಈಗ ಇದೇ ರೀತಿ ಮುಂದುವರೆದ್ರೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಏನು ಜಿಲ್ಲೆಯಲ್ಲೂ ಕೂಡ ನಿರ್ನಾಮವಾಗುತ್ತೆ. ಫೈನಲಿ ಎಲ್ಲ ಸಮಾಧಾನ ಆದ್ರ ಅಥವಾ ಈ ಅಸಮಾಧಾನದಲ್ಲೇ ಕಾರ್ಯಕ್ರಮ ನಡೀತಾ ಏನ್ ಕತೆ? ಅಸಮಾಧಾನದಂತಹ ಏನ್ ಮಕ್ಬೂಲ್ ಪಟೇಲ್ ಅನ್ನೋರು ಶಾಸಕರು ಸಮಾಧಾನ ಪಡಿಸಿದ್ರು. ಇದರ ಈ ಒಂದು ಮುಂದಿನ ದಿನಗಳಲ್ಲಿ ಇದನ್ನ ಸರಿಪಡಿಸಿದ್ರೆ ಈ ರೀತಿ ಒಂದು ಕಾರ್ಯಕ್ರಮದಲ್ಲಿ ಏನು ಇಂತಹ ಒಂದು ತಾವು ಹಿರಿಯ ನಾಯಕರು ಈ ರೀತಿ ಒಂದು ಹೇಳಿಕೆಯನ್ನು ನೀಡಬಾರ್ದು ಅಂತ ಸ್ವತಃ ಮಾಜಿ ಶಾಸಕರಾದಂತ ಏನು ಉಸ್ತುವಾರಿಯನ್ನು ಕೂಡ ಈಗ ಒಂದು ಕಲಬುರಗಿ ಭಾಗದಲ್ಲಿ ವಹಿಸಿಕೊಂಡಂತ ಶರಣ್ ಪ್ರಕಾಶ್ ಪಾಟೀಲ್ ಅವರ ವಿರುದ್ಧವೇ ಒಂದು ಏನು ಗರಂ ಆದ್ರು ಈ ರೀತಿ ಒಂದು ಹೇಳಿಕೆ ನೀಡಿದ್ರು ನೀವು ಮಾತು ನಿಲ್ಲಿಸಿ ಅಂತ ಅವರನ್ನ ಹಿರಿಯ ಮುಖಂಡರನ್ನ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಅವಮಾನ ಮಾಡಿದ್ರು. ಹೀಗಾಗಿ ಈ ಒಂದು ಭಾಗದಲ್ಲಿ ಮುಸ್ಲಿಮರನ್ನ ನೆಮ್ಕೊಂಡಂತ ಕಾಂಗ್ರೆಸ್ ಪಕ್ಷ ಮುಸ್ಲಿಂ ಹಿರಿಯ ನಾಯಕರನ್ನೇ ಈ ರೀತಿ ಒಂದು ಕಡೆಗಣಿಸಿ ಅವರನ್ನು ಅವಮಾನಿಸಲಾಗಿದೆ ಅಂತ ಮಾತು ಕೂಡ ಕೇಳಬರ್ತಾ ಇದೆ. ಥ್ಯಾಂಕ್ ಯು ಅರುಣ್ ತಮ್ಮೆಲ್ಲ ಇನ್ಫಾರ್ಮೇಶನ್. ಭೋಜನ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡಿ, ಆಮೇಲೆ ಟ್ರೈನಿಂಗ್ ಪ್ರೋಗ್ರಾಮ್ ಇದೆ, ಯಾವ ರೀತಿ ಎನ್ರೋಲ್ ಅನ್ನೋದೆಲ್ಲ ಮಾಡ್ಬೇಕು. ಈ ಕೂಡಲೇ ತಾವೆಲ್ಲರೂ ಕೈ ಬಿಡಿದ ಇದೆಲ್ಲ ವಿಷಯನ ಕೈಬಿಟ್ಟು ಎಲ್ಲರೂ ಭೋಜನ ಮಾಡಿ, ಮತ್ತೆ ಟ್ರೈನಿಂಗ್ ಪ್ರೋಗ್ರಾಮ್ ಇದೆ, ಆ ಟ್ರೈನಿಂಗ್ ಅನ್ನ ಎಲ್ಲ ಚೀಫ್ ಎನ್ರೋಲರ್ಸ್ ಎಲ್ಲರೂ ಎನ್ರೋಲ್ಮೆಂಟ್ ಎನ್ರೋಲರ್ ತಾವು ಎನ್ರೋಲರ್ ಮಾಡಬೇಕು. ಇದು ಈ ವಿಷಯ ಯಾವುದರಲ್ಲಿ ಯಾರ್ಯಾರಪ್ಪ ಅವರು ಮತೀನ್ ಪಟೇಲ್ ಅವರು, ಸಿದ್ಧಾರ್ಥ ಬಸ್ರಿಗಿಡ ಅವರು, ಪ್ರಕಾಶ್ ಜಮಾದ ಅವರು, ಇವ್ರು ಯಾರು ಅಂತಾರೆ ಬಿಜೆಪಿ ಅವರು? ಮಾತೇನಪ್ಪ ಅಂದ್ರೆ ಇಲ್ಲ, ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷ ಸಣ್ಣಾಗಿ ಹುಟ್ಟಿದ್ದೀವಿ ಬೆಳೆದಿದ್ದು ನಮಗೆ ನಮಗೆ ಒಂದು ನಮ್ದು ಒಂದನೇ ಒಂದು ಶಬ್ದ ಪಟೇಲ್ ಬರ್ರಿ ಅದಕ್ಕೆ ನಾನು ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ವೆಲ್ಕಮ್ ಬ್ಯಾಕ್. ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳ ನರಕ ದರ್ಶನ ದಿನನಿತ್ಯ ಆಗ್ತಾ ಇದೆ. ಗುಂಡಿಗಳಿಂದ ರೋಸಿ ಹೋದಂತ ಜನ ಇದೀಗ ಪ್ರತಿಭಟನೆಯ ದಾರಿಯನ್ನು ಹಿಡಿದಿದ್ದಾರೆ, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಮಲೇಶ್ವರಂನ 17ನೇ ಕ್ರಾಸ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರಸ್ತೆ ಗುಂಡಿಗೆ ಪೂಜೆ ಮಾಡಿ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅರ್ಚಕರನ್ನ ಕರೆಸಿದ್ದಾರೆ, ಸ್ಥಳೀಯರು ಪೂಜೆ ಮಾಡಿಸಿದ್ದಾರೆ, ಗುಂಡಿಯಲ್ಲೇ ಕೂತ್ಕೊಂಡಿದ್ದಾರೆ, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಧೂಳು ಸಾಕು, ನಮಗೆ ಆರೋಗ್ಯ ಬೇಕು ಅಂತ ನೇಮ್ ಪ್ಲೇಟ್ ಗಳನ್ನು ಹಿಡಿದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ರಸ್ತೆ ಗುಂಡಿಗಳ ಬಗ್ಗೆ ನಿಮ್ಮ ನ್ಯೂಸ್ 18 ಕನ್ನಡ ನಿರಂತರವಾಗಿ ಅಭಿಯಾನ ಮಾಡ್ತಾ ಇದೆ. ಒಂದೆರಡು ದಿನದ ಅಭಿಯಾನ ಅಲ್ಲ, ತಿಂಗಳಾನುಗಟ್ಟಲೆ ನಾವು ಅಭಿಯಾನ ಮಾಡ್ತಲೇ ಇದ್ದೀವಿ. ಎಲ್ಲಿ ತನಕ ಬಿಬಿಎಂಪಿ ಕಂಪ್ಲೀಟ್ ಆಗಿ ಬೆಂಗಳೂರಲ್ಲಿ ರಸ್ತೆ ಗುಂಡಿ ಮುಚ್ಚಲ್ಲ ಅಲ್ಲಿ ತನಕ ನಾವು ಕೂಡ ನಿರಂತರ ಅಭಿಯಾನ ಮಾಡ್ತೀವಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಮಲೇಶ್ವರಂನ 17ನೇ ಕ್ರಾಸ್ ಅಲ್ಲಿ ಈ ತರ ಸ್ಥಳೀಯರು ಗುಂಡಿ ಮುಚ್ಚಿ ಜೀವ ಉಳಿಸಿ, ನಮ್ಗೆ ಹೆಲ್ತ್ ಇಂಪಾರ್ಟೆಂಟ್, ಈ ಧೂಳನ್ನ ನಾವು ತಗೊಳಕ್ ಆಗಲ್ಲ, ನಮ್ಗೆ ಆರೋಗ್ಯ ಮುಖ್ಯ ಅಂತ ಹೇಳಿ ಅಲ್ಲಿ ಫಲಕಗಳನ್ನ ಹಿಡಿದಿದ್ದಾರೆ. ಗುಂಡಿ ಮುಚ್ಚಿ ಆದಷ್ಟು ಬೇಗ ಅಂತ ಹೇಳ್ತಿದ್ದಾರೆ. ಇನ್ನೊಂದ್ ಕಡೆ ಹೈಕೋರ್ಟ್ ಕೂಡ ಪದೇ ಪದೇ ಅಧಿಕಾರಿಗಳಿಗೆ ತರಾಟೆಗೆ ತಗೊಳ್ತಾನೆ ಇದೆ, ಖಡಕ್ ಎಚ್ಚರಿಕೆ ಕೊಡ್ತಾ ಇದೆ, ಗಡುವು ಕೊಡ್ತಾ ಇದೆ. ಇಷ್ಟೆಲ್ಲ ಬಿಸಿ ಮುಟ್ಸಿದ್ರು ಕೂಡ ಅಧಿಕಾರಿಗಳು ಇನ್ನೂ ಎಚ್ಚೆತ್ಕೊಂಡಿಲ್ಲ. ಈಗ ಹೈಕೋರ್ಟ್ ಹೇಳಿದೆ ತರಾತುರಿಯಲ್ಲಿ ಗುಂಡಿ ಮುಚ್ಚಬೇಕು ಅಂತ, ಅಲ್ಲಲ್ಲಿ ಮುಚ್ಚುತ್ತಾರೆ, ಆದ್ರೆ ಕಳಪೆ ಕಾಮಗಾರಿ, ಮತ್ತೆ ಗುಂಡಿ ಬೀಳುತ್ತೆ. ಈ ದಿನ ನಾವು ಒಂದು ಸಿಂಬಾಲಿಕ್ ಆಗಿ ನಮ್ಮ ಮಾನ್ಯ ಶಾಸಕರಿಗೆ ನಾವು ಇವಾಗ ಬಂದು ತಿಳಿಸಬೇಕು ಅಂತ ನಾವು ಏನಂತಿದ್ದೀವಿ ಅಂದರೆ, ನಮ್ಮ ರೋಡ್ ದುಸ್ಥಿತಿ ಹೆಂಗಾಗಿದೆ ಮಲ್ಲೇಶ್ವರಂ ಕಂಪ್ಲೀಟ್ ಕಾನ್ಸ್ಟಿಟ್ಯೂನ್ಸಿಲಿ ಅಂದರೆ, ಎಲ್ಲರೇ ನೋಡಿದ್ರು ಇವಾಗ ಗುಂಡಿಗಳು ಹಳ್ಳಗಳು ಎಲ್ಲ ತಾಂಡವಾಡ್ತಿದೆ. ಇವತ್ತು ಒಂದು ಕಾಮಗಾರಿದು ಒಂದು ಡೀಟೇಲ್ಸ್ ಇಲ್ಲ, ಒಂದು ಕಾಂಟ್ರಾಕ್ಟರ್ ಇವಾಗ ಡೀಟೇಲ್ಸ್ ಇಲ್ಲ, ಟೈಮ್ ಲೈನ್ಸ್ ಇಲ್ಲ, ಏನು ಬಡ್ಜೆಟು ಅಂತಿಲ್ಲ. ಮಾಡಿರೋ ಕೆಲಸನೇ ಮಾಡಿ ಅದನ್ನೇ ಇವಾಗ ಪುನಃ ಮಾಡಿ ಅದು ಮುಗಿಸ್ತಾನೂ ಇಲ್ಲ ಅವರು. ನಾವು ಇಲ್ಲಿ ಬೇಸತ್ತೋಗಿದ್ದೀವಿ, ಶಾಲಾ ಮಕ್ಕಳಿದ್ದಾರೆ, ಇದು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ, ಇದು ವೃದ್ಧರಿದ್ದಾರೆ, ಇಲ್ಲಿ ಪಕ್ಕದಲ್ಲಿ ಹಾಸ್ಪಿಟಲ್ಸ್ ಇದೆ, ಇದು ಎಲ್ರಿಗೂ ಬದಲಿಗೆ ಧೂಳಲ್ಲಿ ಬದುಕಂಗಾಗಿದೆ ಇವತ್ತು. ಸೊ ನಮಗೆ ಇದಕ್ಕೊಂದು ಮುಕ್ತಿ ಬೇಕಿದೆ. ಯಾವಾಗ ಮುಗಿಸ್ತೀರಾ ಅಂತ ಕೇಳಿದ್ರೆ ಯಾವ ಏಜೆನ್ಸಿನೂ ಬಂದು ನಮಗೆ ಹೇಳೋದಿಲ್ಲ. ಸೊ ಯಾರೂ ಒಂದು ಕೋಆರ್ಡಿನೇಷನ್ ಇಲ್ಲ, ಒಟ್ಟಿಗೆ ಬಂದು ಕೋಆರ್ಡಿನೇಷನ್ ಮಾಡಿ ಇದು ಒಬ್ಬರಾದ್ಮೇಲೆ ಒಬ್ಬರು ಕೆಲಸ ಮುಗಿಸಲ್ಲ. ಒಂದ್ಸತಿ ಬರ್ತಾರೆ ಆಗಿತ್ತಾರೆ ಮುಚ್ಚುತ್ತಾರೆ, ಈಗ ತಿರುಗಿ ಇದು ಮಾಡ್ತಾರೆ. ಈಗ ಮೊನ್ನೆನೂ ಕೂಡ ಒಂದು 3 ದಿನದ ಕೆಳಗಡೆ ಒಬ್ಬ ಯುವಕ ಇದು ಡೆತ್ ಇದಾದ, ಇದು ಸ್ಕಿಡ್ ಆಗಿ ಬಿದ್ದು ಅವರು ಇವಾಗ ಹಚ್ಚಿ ಸತ್ರು ಅವರು. ಇಲ್ಲ, ಇದಕ್ಕೆ ಯಾರು ಹೊಣೆ? ಇಲ್ಲಿ 100 ಜನ ದಿನ ಬೀಳ್ತಾರೆ, ಇದನ್ನ ಯಾರು? ಹಾಗಾದ್ರೆ ಮಲ್ಲೇಶ್ವರಂನ 17ನೇ ಕ್ರಾಸ್ ನಲ್ಲಿ ಪ್ರತಿಭಟನೆ ಯಾವ ತರ ನಡೀತಾ ಇದೆ, ಸ್ಥಳೀಯರ ಆಗ್ರಹ ಏನು, ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡೋದಕ್ಕೆ ಸ್ಥಳದಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸವಿತಾ. ಸವಿತಾ, ನ್ಯೂಸ್ 18 ಕನ್ನಡ ಕೂಡ ನಿರಂತರವಾಗಿ ರಸ್ತೆ ಗುಂಡಿಗಳನ್ನ ಮುಚ್ಚಿ ರಸ್ತೆಯಲ್ಲಿ ನರಕ ಅನ್ನೋ ಹೆಸರಲ್ಲಿ ಅಭಿಯಾನ ಮಾಡ್ತಿತ್ತು, ಹೈಕೋರ್ಟ್ ಚಾಟಿ ಬೀಸ್ತು, ಇಷ್ಟಾದ್ರೂ ಬಿಬಿಎಂಪಿ ಅವರು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿಲ್ಲ. ಈಗ ಸ್ಥಳೀಯರ ಆಗ್ರಹ ಏನು ಆರೋಗ್ಯದ ಹಿತದೃಷ್ಟಿಯಿಂದ? ಶಮಿತಾ, ಎಲ್ಲರಿಗೂ ಗೊತ್ತಿರೋ ಹಾಗೆ ನ್ಯೂಸ್ 18 ದೊಡ್ಡ ಮಟ್ಟದ ಅಭಿಯಾನ ಮಾಡುತ್ತೆ ರಸ್ತೆ ಗುಂಡಿ ಮುಚ್ಚೋಕೆ. ರಸ್ತೆ ಗುಂಡಿಗೆ ಬಲಿಯಾದವರ ಸಂಖ್ಯೆ ಸಾವಿರಾರು ಇದೆ. ರಸ್ತೆ ಇರೋ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಇರುವ ಸಂಖ್ಯೆಗಳು ಸಹ ಸಾವಿರಾರು ಇದೆ. ಸದ್ಯ ನಾನು ಮಲ್ಲೇಶ್ವರಂನ 17 ಕ್ರಾಸ್ನಲ್ಲಿದ್ದೀನಿ. ಇಲ್ಲಿ ಸ್ಥಳೀಯರು ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ದಾರೆ, ಅಂದರೆ ಈ ರಸ್ತೆಯನ್ನು ತೋರಿಸ್ತಾ ಹೋಗ್ತೀನಿ, ಟಾಪಿಂಗ್ ಮಾಡಿದ್ದಾರೆ, ಯಾವ ರೀತಿ ಜಲ್ಲಿಕಲ್ಲು ಎದ್ದೋಗಿದೆ ಅನ್ನೋದನ್ನು ನೀವು ನೇರವಾಗಿ ನೋಡಬಹುದು. ಇಲ್ಲಿ ಸ್ಥಳೀಯರು ಸೇರಿಕೊಂಡು ರಸ್ತೆ ಗುಂಡಿ ಪೂಜೆ ಮಾಡಿದ್ದಾರೆ, ಅಂದರೆ ಬೆಳಗಿನ ಜಾವ ಬಂದು ಇಲ್ಲಿ ಪೂಜೆ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ. ಸೊ ಈ ಭಾಗದಲ್ಲಿ ಎಷ್ಟು ದಿನದಿಂದ ಸಮಸ್ಯೆ ಕಾಡ್ತಾ ಇದೆ, ಯಾವೆಲ್ಲ ಸಮಸ್ಯೆ ಕಾಡ್ತಾ ಇದೆ ಅಂತ ನೇರವಾಗಿ ಸ್ಥಳೀಯರನ್ನೇ ಕೇಳೋಣ, ಏನಾಗಿದೆ ಅಂತ. ಸರ್, ಈ ರಸ್ತೆ ಗುಂಡಿ ಸಮಸ್ಯೆ ಎಷ್ಟು ದಿನದಿಂದ ಕಾಡ್ತಾ ಇದೆ? ಸುಮಾರು 8-10 ತಿಂಗಳಿಂದ ನಮ್ಮ ರಸ್ತೆಗಳು ಹಿಂಗೆ ಇದೆ, ಎಲ್ಲ ಕಡೆ ಇವಾಗ ಗುಂಡಿಗಳಿದೆ, ಇವಾಗ ರಸ್ತೆಗಳು ಕಾಣೆ ಆಗಿದೆ ನಮಗೆ. ನಾವು ಇದನ್ನು ಕೇಳಿದ್ರೆ ನಮ್ಮ ಸನ್ಮಾನ್ಯ ಶಾಸಕರಿಗಾಗಲಿ ಅಥವಾ ಇಲ್ಲಿ ಇದು ಅಧಿಕಾರಿಗಳಿಗಾಗಲಿ ನಮಗೆ ಒಂದು ಜವಾಬ್ ಸಿಗ್ತಿಲ್ಲ ಸರಿಗೆ. ಇದು ಏನಾಗ್ತಿದೆ, ಕೆಲಸ ಯಾರು ಮಾಡ್ತಿದ್ದಾರೆ, ಇದು ಏನು ವೆಚ್ಚದಲ್ಲಿ ಮಾಡ್ತಿದ್ದಾರೆ, ಇವಾಗ ಡೆಡ್ ಲೈನ್ಸ್ ಏನು, ಟೈಮ್ ಲೈನ್ಸ್ ಏನು, ಇದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮಗೆ ಏನೂ ತಿಳಿತಿಲ್ಲ. ಯಾವುದೇ ಒಂದು ಡಿಪಾರ್ಟ್ಮೆಂಟು ಅಥವಾ ಇವಾಗ ಕಾಂಟ್ರಾಕ್ಟರ್ಗಾಗಲಿ ಇವಾಗ ಇದು ಕೋಆರ್ಡಿನೇಷನಲ್ಲಿ ಕೆಲಸ ಮಾಡ್ತಿಲ್ಲ. ಸೊ ಒಬ್ಬರು ಬಂದು ಇವಾಗ ಗುಂಡಿ ಮುಚ್ತಾರೆ, ಲೈಕ್ ಇನ್ನೊಬ್ಬರು ಬಂದು ಅಗಿತಾರೆ. ಇಲ್ಲಿ ಧೂಳಲ್ಲಿ ಬದುಕಂಗಾಗಿದೆ ನಮಗೆ. ಸಾಕಷ್ಟು ಸ್ಕೂಲು ಇವಾಗ ಕಾಲೇಜುಗಳು ಆಸ್ಪತ್ರೆಗಳು ಇಲ್ಲಿದೆ. ಸೊ ತುಂಬ ನಮಗಿಲ್ಲಿ ತೊಂದರೆ ಆಗ್ತಿದೆ. ನಾವು ಡೆವಲಪ್ಮೆಂಟ್ ಅಗೇನ್ಸ್ಟ್ ಇಲ್ಲ, ನಮಗೆ ಒಂದು ಸರಿಯಾದ ರೀತಿಯಲ್ಲಿ ಒಂದು ಸೈಂಟಿಫಿಕ್ ವೇಯಲ್ಲಿ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೋತಿರೋದು. ನಾವು ಎಷ್ಟೇ ಮೊರೆ ಹೊಕ್ಕರು ನಮ್ಮ ಸನ್ಮಾನ್ಯ ಶಾಸಕರಿಗೆ ಅದು ಇದಾಗ್ತಿಲ್ಲ. ಇವತ್ತು ಈ ದಿನ ನಾವು ಈ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಕೂಗು ಅವರಿಗೆ ಕೇಳಲಿ ಅನ್ನೋ ಇದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀವಿ ನಾವು ಇವತ್ತು.
ಸ್ಥಳೀಯ ಶಾಸಕರು ಹೇಳ್ತಾರೆ ಮಾದರಿ ಮಲ್ಲೇಶ್ವರಂ ಮಾಡೋಣ ಅಂತ. ಸೊ ವೈಟ್ ಟಾಪಿಂಗ್ ಟಾಪಿಂಗ್ ಎಲ್ಲ ಮಾಡ್ತಾರಲ್ಲ, ಅದು ಎಷ್ಟು ದಿನದ ಮಟ್ಟಿಗೆ, ಗುಣಮಟ್ಟ ಹೇಗಿದೆ, ನಿಮ್ಮ ಸಮಸ್ಯೆನ ಆಲಿಸಲ್ವಾ? ಬಿ ಬಿ ಎಂ ಪಿ ಕೇಳಿದ್ರೆ ಎಲ್ಲ ಸಮಸ್ಯೆನ ಬಗೆಹರಿಸ್ತೀವಿ, ಈ ನಿಟ್ಟಿನಲ್ಲಿ ಕಾರ್ಯ ಪ್ರಗತಿಯಲ್ಲಿದೆ ಅಂತ ಹೇಳ್ತಾರೆ. ಸೊ ಯಾವ ರೀತಿ ಅಂತ ನೀವೇ ಪ್ರಶ್ನೆ ಮಾಡಿದ್ರೆ, ಕಳೆದ 15 ವರ್ಷಗಳಿಂದ ಇದು ನಡೀತಾನೆ ಇದೆ. ಇದು ಮಾದರಿ ಅನ್ನೋದು ಒಂದು ಫಾರ್ ದ ಗುಡ್ ಆರ್ ಫಾರ್ ದ ವರ್ಸ್ಟ್ ಅಂತ ನಮಗೆ ಇದು ಕನ್ಫ್ಯೂಸ್ ಆಗಿದೆ. ಇಲ್ಲಿ ಇವಾಗ ನಮಗೆ ಅಲ್ಲಿ ನೋಡ್ತಿರೋದು ಇವಾಗ ಮಾದರಿ ಆಗಿರೋದು ಫಾರ್ ದ ವರ್ಸ್ಟ್. ಇದು 3 ತಿಂಗಳಲ್ಲಿ ಎಲ್ಲ ಕಾಮಗಾರಿಗಳನ್ನು ಇವಾಗ ಮುಗಿಸ್ತೀನಿ ಅಂತ ನಮ್ಮ ಶಾಸಕರು, ನಮ್ಮ ಸನ್ಮಾನ್ಯ ಶಾಸಕರು ಟ್ವೀಟ್ ಮಾಡಿದ್ದಾರೆ. ಬಟ್ 3 ತಿಂಗಳಲ್ಲಿ ಇಷ್ಟು ವರ್ಷ ಮಾಡದೇ ಇರೋದು, ಇವಾಗ 3 ತಿಂಗಳಲ್ಲಿ ಮುಗಿಸಿದ್ರೆ ಕಳಪೆ ಕಾಮಗಾರಿ ಆಗಲ್ವಾ, ಟ್ಯಾಕ್ಸ್ ಪೇಯರ್ಸ್ ಮನಿ ಪೋಲಾಗಲ್ವಾ ಅನ್ನೋದು ನಮ್ಮ ಶಂಕೆ ಆಗಿದೆ, ಅದು ನಮ್ಮ ಭಯವೂ ಕೂಡ. ಸರ್ಕಾರಕ್ಕೆ ಬೇಡಿಕೆ ಇಡೋದಾದರೆ ಮೊದಲ ಬೇಡಿಕೆ ನಮಗೆ ಇದು ಮೂಲಭೂತ ಸೌಕರ್ಯಗಳಾದ ಒಂದು ಫುಟ್ಪಾತ್ ಇರ್ಬೋದು, ಒಂದು ಸರಿಗಿರೋ ರೋಡ್ ಇರ್ಬೋದು, ಒಂದು ವಾಕಿಂಗ್ ಟ್ರ್ಯಾಕ್ ಇರ್ಬೋದು, ನಮಗೆ ಅಷ್ಟು ಕಲ್ಪಿಸ್ಕೊಡಿ ಅಂತ ನಾವು ವಿನಂತಿಯಿಂದ ಕೇಳ್ಕೊತಿದ್ದೀವಿ. ಶಮಿತಾ, ನೋಡೋದಾದರೆ ನ್ಯೂಸ್ 18 ಸಹ ರಸ್ತೆ ಗುಂಡಿ ಮುಚ್ಚಿಸುವ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಅಭಿಯಾನವನ್ನು ಮಾಡಿತು. ಬಿ ಬಿ ಎಂ ಪಿ ಈ ನಿಟ್ಟಿನಲ್ಲಿ ಪ್ರಶ್ನೆ ಕೇಳಿದಾಗ, ನಾವು ಒಂದು ಕಡೆಯಿಂದ ಒಂದು ವಲಯದಿಂದ ಮುಚ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ರಸ್ತೆ ಗುಂಡಿ ಬಿದ್ದಿರುವ ರಸ್ತೆಗಳೇ ಬೆಂಗಳೂರಿನಲ್ಲಿ ಕಾಣಿಸ್ತಾ ಇದ್ದಾವೆ. ಕಳೆದ ತಿಂಗಳಷ್ಟೇ ರಸ್ತೆ ಗುಂಡಿಗೆ ಸಹ ಬಲಿಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಮುಂದಿನ ಕ್ರಮ ಯಾವ ರೀತಿ ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕಿದ್ದೇವೆ. ಥ್ಯಾಂಕ್ ಯು ಸವಿತಾ, ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ಸುದ್ದಿ ನೋಡೋಣ, ಬ್ರೇಕ್ ಆದ್ಮೇಲೆ. ವೆಲ್ಕಮ್ ಬ್ಯಾಕ್. ಉಕ್ರೇನ್ ಅಲ್ಲಿ ರಷ್ಯಾ ದಾಳಿ ಮುಂದುವರೆದಿದೆ. ಲೈವ್ ಹಾಗೇನೆ ಕೆರ್ಸಾನ್ ನಗರಗಳಲ್ಲಿ ನಿರಂತರವಾಗಿ ದಾಳಿ ಮಾಡ್ತಾ ಇದೆ ರಷ್ಯಾ. ವಾಯು ದಾಳಿಯನ್ನ ರಷ್ಯಾ ಮಾಡ್ತಾ ಇದೆ. ಎಸ್ಪೆಷಲಿ ಈಗ ನಾಗರಿಕರನ್ನೇ ಟಾರ್ಗೆಟ್ ಮಾಡಿ ದಾಳಿ ಮಾಡದಂತೆ ಅನ್ನಿಸ್ತಾ ಇದೆ. ನುಕಾರ್ಕಿವ್ ಹಾಗೇನೆ ಕ್ರಾಮಟೋರ್ಸ್, ಸ್ಲೋವಿಯನ್ಸ್, ಕೀವ್, ಪೋಲ್ಟಾವ್ ಸೇರಿದಂತೆ ಹಲವೆಡೆ ದಾಳಿ ಆಗ್ತಾ ಇದೆ. ಕೀವನ್ನ ರಷ್ಯಾ ಸೈನಿಕರು ಸುತ್ತುವರೆದು ಬಿಟ್ಟಿದ್ದಾರೆ. ಉಕ್ರೇನ್ನ ಬಹುತೇಕ ಪ್ರಾಂತ್ಯಗಳಲ್ಲಿ ಹೈ ಅಲರ್ಟ್ ಇದೆ. ಕೀವ್ ಬಳಿಯ ಗುಂಡಿನ ದಾಳಿಗೆ 7 ನಾಗರಿಕರು ಮೃತಪಟ್ಟಿದ್ದಾರೆ. ಇದರಲ್ಲಿ ಮಗುನೂ ಇತ್ತು. ಮಗು ಸೇರಿದಂತೆ ನಾಗರಿಕರೆಲ್ಲ ಸ್ಥಳಾಂತರ ಆಗ್ತಾ ಇದ್ರು. ಆ ಟೈಮ್ನಲ್ಲಿ ವಾಯು ದಾಳಿ ಆಗಿದ್ದರಿಂದ ಮಗು ಸೇರಿದಂತೆ 7 ಮಂದಿ ಮೃತಪಟ್ಟಿದ್ದಾರೆ. ರಷ್ಯಾ ಸೈನಿಕರು ಕಂಪ್ಲೀಟ್ ಆಗಿ ಸುತ್ತುವರೆದು ಬಿಟ್ಟಿದ್ದಾರೆ. ಈಗ ಬೇರೆ ಬೇರೆ ನಗರಗಳಲ್ಲಿ ಇವರು ನಾಗರಿಕರನ್ನ ಗುರಿಯಾಗಿಸಿ ವಾಯು ದಾಳಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆತಂಕ ಆಗ್ತಿರೋದು ಈಗ ಅಲ್ಲಿನ ನಾಗರಿಕರಿಗೂ ಅಷ್ಟೇ. ಬಂಕರ್ ನಲ್ಲಿ ಎಷ್ಟು ದಿನ ದೂಡಕ್ಕಾಗುತ್ತೆ, ಮತ್ತೆ ಯಾವ್ಯಾವ ಸಿಟಿಗಳನ್ನ ಇವರು ಟಾರ್ಗೆಟ್ ಮಾಡ್ತಾರೆ, ಯಾವ ಮನಿಟಲ್ ಅಂತ ಹೇಳಕ್ಕಾಗಲ್ಲ ರಷ್ಯಾದವರು ಉಕ್ರೇನ್ ನಲ್ಲಿ. ಹಾಗಾಗಿ ಬೇರೆ ಕಡೆಗೆ ಅಟ್ಲೀಸ್ಟ್ ಸೇಫ್ ಜಾಗಕ್ಕೆ ಹೋಗೋಣ ಅನ್ನೋದಕ್ಕೂ ಈಗ ಭಯ ಆಗ್ತಾ ಇದೆ. ನೂಲಿನ ಬಾಕ್ಸ್ ಅಲ್ಲಿ ನ್ಯೂಜಿಲೆಂಡ್ಗೆ ಡ್ರಗ್ಸ್ ಸಾಗಾಟಕ್ಕೆ ಪ್ರಯತ್ನ ಪಡಲಾಗ್ತಾ ಇತ್ತು. ಆ ಟೈಮ್ನಲ್ಲಿ ಎನ್ಸಿಬಿ ಅಧಿಕಾರಿಗಳು ಅಲರ್ಟ್ ಆದ್ರು. ಎನ್ಸಿಬಿ ಅಧಿಕಾರಿಗಳ ಬಲೆಗೆ 2 ವ್ಯಕ್ತಿಗಳು ಬಿದ್ದಿದ್ದಾರೆ. ಬೆಂಗಳೂರು ಎನ್ಸಿಬಿ ಬಲೆಗೆ 2 ವ್ಯಕ್ತಿಗಳು ಬಿದ್ದಿರೋದು 1 ಕೆಜಿ 970 ಗ್ರಾಂ ಸೂಡೋ ಫೆಡ್ರಿನ್ ಡ್ರಗ್ಸ್ ಜಪ್ತಿ ಮಾಡಲಾಗಿದೆ. ಬೆಂಗಳೂರಿನ ಕೊರಿಯರ್ ಸೆಂಟರ್ನಲ್ಲಿ ಈ ಡ್ರಗ್ಸ್ ಜಪ್ತಿಯಾಗಿದೆ. ಖಚಿತವಾದಂತಹ ಮಾಹಿತಿ ಎನ್ಸಿಬಿ ಅಧಿಕಾರಿಗಳು ಸಿಕ್ಕಿದ ತಕ್ಷಣ ತಮ್ಮ ಶೋಧವನ್ನ ಅವರು ಮುಂದುವರೆಸಿದ್ರು. ಅಲರ್ಟ್ ಆಗ್ಬಿಟ್ರು. ಪಾರ್ಸೆಲ್ ಬಾಕ್ಸ್ ಪರಿಶೀಲನೆಯನ್ನು ಅಧಿಕಾರಿಗಳು ಮಾಡಿದ್ರು. ಈ ವೇಳೆ ನೂಲಿನ ಬಾಕ್ಸ್ ನಲ್ಲಿ ಡ್ರಗ್ಸ್ ಇರೋದು ಪತ್ತೆಯಾಗಿದೆ. ರೀಲ್ ನಲ್ಲಿ ಡ್ರಗ್ಸ್ ಪ್ಯಾಕ್ ಮಾಡಿ ಅದ್ರ ಮೇಲೆ ನೂಲ್ ಸುತ್ತಿ ಸಾಗಾಟ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಓರ್ವ ಭಾರತೀಯ ಹಾಗೂ ಓರ್ವ ಆಫ್ರಿಕಾ ಪ್ರಜೆಯನ್ನ ಎನ್ಸಿಬಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಆ ಫೋಟೋದಲ್ಲಿ ನಾವು ನೋಡ್ತಾ ಇದೀವಿ ಹೆಂಗೆ ಈ ನೂಲಿನ ಬಾಕ್ಸ್ ನ ಐಡಿಯಾ ಮಾಡ್ಕೊಂಡಿದ್ದಾರೆ ಅಂತ. ಸೊ ಈ ಡ್ರಗ್ಸ್ ಮಾಫಿಯಾ ಅನ್ನೋದಕ್ಕೆ ಕಡಿವಾಣ ಹಾಕೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಈ ಆರೋಪಿಗಳು ಎಂತೆಂತ ಐಡಿಯಾ ಮಾಡ್ತಾರೆ, ಮಾಸ್ಟರ್ ಮೈಂಡ್ ಮಾಡ್ತಾರೆ ನೋಡಿ, ಊಹೆನೂ ಮಾಡೋಕ್ಕಾಗಲ್ಲ. ಈ ನೂಲಿನ ಬಾಕ್ಸ್ ಅಲ್ಲಿ ಫಸ್ಟ್ ಡ್ರಗ್ಸ್ ಅನ್ನೆಲ್ಲ ಇಡೋದು, ಅದಾದ್ಮೇಲೆ ಅದ್ರ ಮೇಲೆ ನೂಲ್ ಸುತ್ತೋದು. ಮಾಮೂಲಿ ನೂಲಿನ ಬಾಕ್ಸ್ ಥರನೇ ಅನ್ಸುತ್ತಲ್ಲ, ಒಳಗೆ ನೋಡಿದ ತಕ್ಷಣ ಏನು ಗೊತ್ತಾಗಲ್ಲ, ಅದನ್ನೆಲ್ಲ ಬಿಚ್ಚೆ ನೋಡ್ಬೇಕಾಗುತ್ತೆ. ಸೊ ಈ ಥರದೊಂದು ಖತರ್ನಾಕ್ ಐಡಿಯಾ ಮಾಡಿದ್ರು. ಬಟ್ ಎನ್ ಸಿ ಬಿ ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕ ತಕ್ಷಣ ಅಲರ್ಟ್ ಆದ್ರು. ಸೊ ಪಾರ್ಸೆಲ್ ಎಲ್ಲಿಂದ ಬರ್ತಿದೆ ಅಂತ ಗೊತ್ತಾಯ್ತು. ಅಲ್ಲಿಗೆ ಹೋದ್ರು, ಅಲ್ಲಿ ಹೋಗಿ ನೋಡಿದಾಗ ಈ ತರ ಅದನ್ನ ವೆರಿಫೈ ಮಾಡಿದಾಗ ಗೊತ್ತಾಗಿದೆ, ಹೌದು ಡ್ರಗ್ಸ್ ಅನ್ನ ಸಪ್ಲೈ ಮಾಡ್ತಿದ್ರು ಅಂತ. ಈಗ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ, ಒಬ್ಬ ಭಾರತೀಯ ಮೂಲದವರು ಮತ್ತೊಬ್ರು ಆಫ್ರಿಕಾ ಮೂಲದವರು ಅಂತ ಗೊತ್ತಾಗಿದೆ. ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋಡ್ತಾರೆ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.